ಯಾವುದೇ ಕೆಲಸದಲ್ಲಾಗಲಿ ವಿಜಯದ ಮಾಲೆ ನನ್ನ ಕೊರಳಿಗೆ ಬೀಳುತ್ತಿತ್ತು. ಬಟ್ ಒಂದು ಸಲ ಕೂಡ ಸೋಲು ಕಾಲದ ಈ ರೌಡಿ ರಾಜನಿಗೆ ಪ್ರತಿ ಸಲವು ನಾನೇ ಗೆಲ್ಲುತ್ತೇನೆಂದು ಭದ್ರಬುನಾದಿ ಕಟ್ಟಿದ್ದೆ. ಬಟ್ ಈ ಸಲ ನನ್ನ ಕೈಗೆ ಬೇಡಿ ಹಾಕಿ 4 ಜನರ ಮುಂದೆ ಅವಮಾನ ಮಾಡಿದರಲ್ಲ ಮತ್ತು ವಿಜಯ, ಅವರಿಬ್ಬರು ನಮಗೆ ಮಾಡಿದ ಅವಮಾನದ ಪ್ರತಿಕಾರ ಅವರಿಬ್ಬರನ್ನು ಸೆರೆ ಹಿಡಿದು ನಮ್ಮ ಭದ್ರಕೋಟೆಯಲ್ಲಿ ಹಾಕಿ ಅಲ್ಲೇ ನೀರು ಕೊಡದೆ ಅವರಿಗೆ ಚಿತ್ರಹಿಂಸೆ ಕೊಟ್ಟು ನಾವು ಕಟ್ಟಿದ ರೌಡಿ ಸಾಮ್ರಾಜ್ಯದ ಪವರ್ ಏನಂತ ತೋರಿಸಬೇಕು. ಅಂದಾಗ ಬುದ್ಧಿ ಬರ್ತದೆ ಆ ಬಡವನ ಮಕ್ಕಳಿಗೆ. ವಿಜಯ, ಇಂದು ನನ್ನ ಕೈಗೆ ಬೇಡಿ ಹಾಕಿದೆ. ಬಟ್ ಮುಂದೊಂದು ದಿನ ನಿನ್ನ ಕೊರಳಿಗೆ ಯಮನನ್ನೇ ಹಾಕಿ ನನ್ನ ಸೇರಿನ ಪ್ರತಿಕಾರ ತೀರಿಸಿಕೊಳ್ಳುತ್ತೇನೆ. ಈ ರೌಡಿ ರಾಜ ಯಾವಾಗಲೂ ಯಮನಿಗಿಂತ ಕೆಟ್ಟವನು, ಬ್ರಹ್ಮನಿಗಿಂತಲೂ ಒಳ್ಳೆಯವನು. ನೆನಪಿಟ್ಟುಕೋ, ಮಿಂಡರ್ ರಕ್ತಕ್ಕೆ ಹುಟ್ಟಿದವನೇ. ವಿಜಯ, ಗೊತ್ತು ಈ ರೌಡಿ ರಾಜ ಯಾರೆಂಬುದು? ನಾನೊಬ್ಬ ಕವಿ ಕಲ್ಪಿಸಿದ ಡೇಂಜರ್ ಮ್ಯಾನ್ ರೌಡಿ ರಾಜ.